ಆಫೀಸ್ ಹೋಗಬೇಕಂದ್ರೆ ಹೋಗೋದಾಗುಲಾಗೈತೆ ಅಂತ ಪರಿಸ್ಥಿತಿ ಬಂದದ ನೋಡ್ರಿ ಯಾಕಂದ್ರೆ ಗಾಡಿ ರಿಪೇರಿ ಕೊಟ್ಟಿ ನೆನಪೇ ಇಲ್ಲ ನಿನ್ನೆ ಕೊಟ್ಟಿದ್ರು ಇವತ್ತು ಗಾಡಿ ಸಿಗ್ತದ ಈಗ ನಡ್ಕೊಂಡು ಹೋಗಬೇಕು ಎನರ್ಜಿ ಡ್ರಿಂಕ್ ಅಂತ ಟೋಂಡೇವ್ ನಮ್ದು ಕುಳ್ಚಾಂಡ ಪೈ ಪೈ ಮಾಡ್ಕೊಂಡು ಹೋಗೋಣ ಇಲ್ಲರ ರೋಡ್ ಮಾಡಕತ್ತ ಎಲ್ಲ ಹಾಟ್ ಹೋಗ್ತಾರೆ ಈಗ ನಾವು ಪ್ರಕಾಶ್ ಸರ್ಕೆ ಅಣ್ಣವರು ಗಾಡಿ ತಗೊಂಡು ಬರ್ಲಾತ್ತಾರ ಅದಕ್ಕೆ ಅವ್ರಿಗೆ ಅರ್ಧ ದಾರಿ ಅವ್ರು ಬರ್ತಾರ ಅರ್ಧ ದಾರಿ ನಾವು ನಡ್ಕೋಟ್ ಹೋಗ್ಬೇಕಂದಾರ ನಾ ಹೆಜ್ಜೆ ಇಡು ಬಂದ ಬಂದ ಬಂದ್ರಪ್ಪ ಅದ್ರೆ ನಾ ಗಾಡಿ ಇಟ್ಕೊಂಡು ನೀವು ಅರ್ಧ ದಾರಿ ನನಗೆ ಬಂದಿರಲ್ಲ ಇದು ಮಾನವೀಯತೆ ಐತೆ ಮಂಟ ಮಂಟ ಮಧ್ಯಾಹ್ನ ಬಿಸಿಲಾಗು ವಾಕಿಂಗ್ ಮಾಡ್ರಿ ಅಂದ್ರೆ ಹೆಂಗ್ರಿ ಏನ ಈ ಟೈಮಿಂಗ್ ನೋಡಿದ್ರೆ ಇವತ್ತು ಆಫೀಸ್ಗೆ ನಾ ಹೋದಂಗೆ ಅನಿಸ್ಲಾತದ ಆಫೀಸ್ಗೆ ಹೋಗೋದು ಹೆಂಗಾರ ಆಗಿತ್ತು ಹೋದ್ರು ಬಯಸ್ಕೋದೈತಿ ದಿನ ಬಯಸ್ಕೋದಾರ ರೀ ಒಂದು ದಿವ್ಸ ಶೂಟಿ ಮಾಡಿ ಮತ್ತೆ ಒಳ್ಳೆ ಲೇಟ್ ಮಾಡೋದು ನಮ್ಗೆ ಬಯಸ್ಕೋದಾಕ್ರಿ ನೋಡ್ರಿ ಅಂತ ಆಡ್ಬಿಟ್ಟು ವಾರಂಟ ಜೆ ಸಿ ಬಿ ವರ್ಕ್ ನಡೀತಿ ಇದು ನಮ್ಮ ಏರಿಯಾ ಇಲ್ಲಿ ಪ್ರಕಾಶ್ ಆರ್ತಿ ಅಣ್ಣ ನನಗೆ ಆಫೀಸ್ ತಗ ಡ್ರಾಪ್ ಕೊಡತ್ತಾರೆ ಯಾಕಂದ್ರೆ ಗಾಡಿ ಇಲ್ಲಲ್ಲ ಗ್ಯಾರೇಜ್ನೇ ಬಿಟ್ಟಿನ ಗಾಡಿ ರಿಪೇರಿಗೆ ಎಷ್ಟು ಸ್ಪೀಡ್ ಹೊಡೆಯತ್ತಾರೆ ಅಂದ್ರೆ ಇವ್ರು ಹೋಗೋ ಸ್ಪೀಡಿಗೆ ಮತ್ತೆ ಹೆಂಗಾದ್ರೂ ಬಯಸ್ಕೊಂಡು ಐತಿ ಮಳ್ಳಿ ಎಷ್ಟು ಸ್ಪೀಡ್ ಹೊಡೆದ್ರೆ ಏನೈತಿ ಅವ್ರ ಜೀವನದಾಗೆ ಹೈಯೆಸ್ಟ್ ಸ್ಪೀಡ್ ಹೊಡೆದಿದ್ದು ಇಷ್ಟು ಸ್ಪೀಡ್ನಾಗ ನಾ ಹೆಂಗಾದ್ರೂ ಮತ್ತೆ ಹತ್ತದ ನಿಮಿಷ ಲೇಟ್ ಆಗೋದೆ ಏನು ಹಾಕದಾಕದ ನೋಡ್ರಿ ಕೃಷಿ ಮೇಳ ಇತ್ತು ಒಂದು ಎರಡು ಮೂರನೇ ತಾರೀಕು ಮೂರು ದಿನ ಕೃಷಿ ಮೇಳ ಇತ್ತು ನಿನ್ನೆ ದಿನ ಅಂತೂ ಏನೂ ಆಗಲಿಲ್ಲ ಯಾಕಂದ್ರೆ ನಿನ್ನೆ ಸಿದ್ದೇಶ್ವರಪ್ಪವ್ರು ಒಂದು ಇದು ಇತ್ತು ತೀರ್ಕೊಂಡಿದ್ದಕ್ಕೆ ಆದರೆ ಅವ್ರದ್ದು ಯಾತ್ರೆ ಇತ್ತು ನನ್ನ ಆಫೀಸ್ ರೂಟ ಕೃಷಿ ವಿಜ್ಞಾನ ಕೇಂದ್ರ ಕೆ ವಿ ಕೆ ಬತ್ತಪ್ಪ ಬತ್ತು ಆಫೀಸ್ ಬತ್ತು ಇಲ್ಲಿ ಬಂದೀನಿ ಈಗ ನಮ್ಮ ಕಲೀಗರ ಗಾಡಿ ತೊಗೊಂಬಂದಾರೋ ಇಲ್ಲ ಯಾರಿಗೋ ತೊಳೆ ಹೋಗಾಗ ಹೆಂಗೆ ಹೋಗ್ಬೇಕು ಅನ್ನೋದು ಚಿಂತೆ ನನಗೆ ಮೋಸ್ಟ್ಲಿ ಶೈನ್ ಗಾಡಿ ಇತ್ತು ಅವ್ರದ್ದು ಹಂಗೆ ಹಾಂ ತಂದಾರ ಇವ್ರ ಮಾಡ್ತೇವೆ ಸರ್ ನಾ ಬಂದಾರನ ಸೊ ಇಂದು ನಿಮ್ಮ ಜೊತೆ ಯಾರು ವರ್ಕ್ ಮಾಡ್ತಾರಲ್ಲ ಅವ್ರನ್ನೆಲ್ಲರೂ ಪರಿಚಯ ಮಾಡ್ತಾರೆ ಇವತ್ತರೆ ನನಗೀಗ ಅಲ್ಲಿ ಮ್ಯಾಗ ಹೋಗ ನನ್ನ ಸಾಹೇಬ್ರೆ ಬಂದಿಟ್ಟು ವರ್ಣನೆ ಮಾಡ್ತಾರ ತೋರಿಸಿ ನಮ್ಮ ದೊಡ್ಡ ಮಂದಿಗೆ ಅದನ್ನೇನು ತೋರಿಸಿದ್ರೆ ಮುಗಿದೈತ್ರಿ ನಮ್ದು ಅಣ್ಣ ಥ್ಯಾಂಕ್ ಯು ಸೋ ಮಚ್ ರೀ ನನಗೆ ಇಟ್ನಳ್ಳಿ ಏ ಥ್ಯಾಂಕ್ಸ್ ಅಣ್ಣ ಇಟ್ಟು ನಿಮ್ಮ ದೊಡ್ಡ ಮಂದಿ ಇದು ದೊಡ್ಡ ಹೃದಯ ಐತ್ರಿ ಸೊ ಫೈನಲಿ ಪ್ರಕಾಶ್ ಅಣ್ಣ ನನಗೆ ಬಿಟ್ಟು ಹೋಗ್ಯಾರ ಅಣ್ಣ ಬಾಯಣ ನೋಡ್ರಿಪ್ಪ ಟೈಮ್ ಭಾಳ ಆಗೈತಿ ಸೊ ಫೈನಲಿ ಲೇಟ್ ಆದರೂ ಆಫೀಸ್ಗೆ ಬಂದು ಮುಟ್ಟೀನಿ ನೀನು ಆಫೀಸ್ನಾಗ ಹೋಗಿ ಸರ್ ಕಡೆಯಿಂದ ಒಂದು ಸ್ವಲ್ಪ ಬೈಸ್ಕೊಂಡು ಮತ್ತೆ ಕೆಲಸ ಚಾಲೂ ಮಾಡು ಸರ್ ಇಲ್ಲದಾರ ರೀ ಹುಡುಗಿ ಸರ್ ನೀವು ನೀನು ಕೂತಿರಲ್ಲ ಊಟ ಕೂತಂಗೆ ಇವ್ರ ಮ್ಯಾಗ ಕೂತೇನೋ ಮಾಡತ್ತಾರೆ ಟೈಮ್ ಅಂತೂ ಯಾಡಾಗಕ್ಕೆ ಬತ್ತು ಕೆಲಸನೂ ಒಂದು 50% ಮಾಡ್ಕೊಂಡಂಗೆ ಆಗೈತಿ ಖುಷಿ ಐತಿ ಕೆಲಸನೂ ಆಯಿತು ಬಂದಿದ್ದಕ್ಕೆ ಸೊ ಈಗ ಊಟಕ್ಕೆ ಬ್ರೇಕ್ ಐತಿ ಊಟ ಗೀಟ ಮಾಡು ಸೊ ಅನ್ಕೋತಕ್ಕ ಸ್ವಲ್ಪ ಸಿಸ್ಟಮ್ ಪಿ ಸಿಗೂ ರೆಸ್ಟ್ ಕೊಡು ಸ್ಲೀಪ್ ಏನು ಮಾಡೋದಲ್ಲ ಮಿನಿಮೈಸ್ ಮಾಡಿ ಇಟ್ಬಿಡು ಮತ್ತು ಊಟಾಗಿಂದ ವರ್ಕ್ ಮಾಡೋಕ್ಕೆ ಬರ್ತದೆ ಸೊ ಇನ್ನು ಆಫೀಸ್ದು ಇನ್ನೊಂದು ಹಿಂದಿನ ಸೈಡದ ಇನ್ನೊಂದು ವೇ ಐತಿ ಹೊರಗೆ ಬರೋಕ್ಕೆ ಈ ಕಡೆದು ಹೈ ಫಸ್ಟ್ ಕ್ಲಾಸ್ ನಮ್ಮ ಇಲ್ಲೊಂದು ಕ್ಯಾಂಟೀನ್ ಐತಿ ಯೂನಿವರ್ಸಿಟಿದು ಕ್ಯಾಂಟೀನ್ದಾಗ ಹೋಗಿ ಚಾ ಕಾಫಿ ಏನು ಬೇಕಾದ ಕುಡ್ದು ಬಂದು ಮತ್ತು ವರ್ಕಿಗೆ ಹಾಜರಾಗ್ಬಿಡ್ದು ಸೊ ಇದೇ ನೋಡ್ರಿಪ್ಪ ದಿನನಿತ್ಯದ ದಿನಗಳು ಹೆಂಗೆ ಹೋಗ್ಕವು ಅನ್ನೋದೇ ಗೊತ್ತಾಗಲ್ಲ ಹಂಗೆ ಹಿಂಗೆ ಮಾಡಿ ಹೋಗ್ಕವು ಇಲ್ಲಿ ನೋಡ್ರಿ ಎಲ್ಲರೂ ಬಂದಾರ ಕೆಲಸ ಮಾಡಿ ದಣದಿರ್ತಾರೆ ಅದಕ್ಕೆ ಚಾ ಕಾಫಿ ಏನಾರು ಕುಡಿದ್ರೆ ಮತ್ತೆ ಆ್ಯಕ್ಟಿವ್ ಆಗ್ತದೆ ಅಂತೇಳಿ ಎದ್ದು ಬಂದಾರ ಇವರು ತಲ್ವಾರ ಆಡಿಸ್ತಾರೆ ಇವರು ಅವಾಗ ಪ್ರವೀಣ್ ಮಸೂತಿಯವ್ರು ಅಂತೇಳಿ
ಆರಾಮ ರೀ? ನಾಳೆಗೆ ಮನ್ಯಾಗ ದೇವ್ರ ಮಾಡತ್ತರತ್ತೆ, ಆದ್ರೆ ಒಂದೊಂದೇ ಪೀಸ್ ತಿನ್ಬೇಕತ್ತ. ಎಂಥ ಮಂದಿ ಅತ್ತ ಖರೀದಿ ಅದಕ್ಕೆ ನಮಗೆ ಒಂದೇ ಪೀಸ್. ಹಾಂ, ಒಂದೇ ಪೀಸ್. ಒಂದು ಪೀಸ್ ಸಂಬಂಧ ಅಲ್ಲಿ ತಕ ಹೋಗೋರ? ಎಷ್ಟು ಕಿಲೋಮೀಟರ್ ದೂರ ಹಾಕಿದ್ರಿ ಇಲ್ಲಿ ನಿಂತ್ರ? ನಡ್ಕೊತ ಬೇರೆ. ಓ, ನಡ್ಕೊತ ಹೋಗ್ತೀರಿ? ಕ್ಯಾಂಟೀನ್ಗೆ ಹೋಗಕ್ಕೆ ತೇಕಾಡ್ತಿರ್ತೀರಿ? 20 ಕಿಲೋಮೀಟರ್ ದೂರ ಹೋಗೋರ? ಒಂದು 4 ಎತ್ತಿನ ಗಾಡಿ ಕಳಿಸ್ತೀನಿ. ಎತ್ತಿನ ಗಾಡಿ ಯಾರು ಡ್ರೈವರ್ ಯಾರು ಇರಂಗಿಲ್ಲ, ಕೂತ್ ಬೇರೆ. ಸೊ ಕ್ಯಾಂಟೀನ್ ಅಂತಕ್ಕೆ ಬಂದೆವು, ಫಸ್ಟ್ ಕ್ಲಾಸ್ ಚಾಕ್ ಬಿಡೋದು, ಮತ್ತು ಆಫೀಸ್ಗೆ ಹೋಗಮ್ಮ. ಸೊ ನಿಮ್ಗೆ ತೋರಿಸ್ತೀನಿ ನೋಡ್ರಿ ಕ್ಯಾಂಟೀನ್ ಹೆಂಗೈತೆ. ಸೊ ಕೃಷಿ ಮೇಳ ಟೈಮ್ದಾಗ ಇವೆಲ್ಲ ಮಂಟಪ ಹೊಡೆದಿತ್ತು, ಅನ್ನ ಅದಾವು ತೆಗಿತಾರೆ ನಾಳೆ. ಈಗ ನಮ್ಮ ತಲವಾರ್ ಮಾಸ್ತರ್ ಅವ್ರು ಹೋಗಿ ಆರ್ಡ್ರ್ ಮಾಡಿ ಬರ್ತಾರೆ ನೋಡ್ರಿ. ಹಾಂ, ವಿ ಐ ಪಿನೇ ಇದ್ರಿ ಹೋರಿ. ಹಾಂ, ಚಲೋ ಮಾಡಿರಲ್ಲ. ಆರಾಮ್ರಿ ನೋಡ್ರಿ, ಬಾಯಾಗೇನ ಹಾಕ್ಕೊಂಡ್ರಲ್ಲ, ಉಂಡಿ ತಿನ್ನ ಹತ್ತಿರನ. ಹಿಂಗೆ ರೀ ಅವ ಯಾವಾಗಲೂ ಚಟ್ಕೊಂಡು ಬಿಡ್ತಾನೋ ಭಾಳ ಜಲ್ದಿ. ಇವ್ರು ನೋಡ್ರಿ ಆಫೀಸ್ಗೆ ಬಂದಾರೋ ಏನೇನು, ಎಲ್ಲಿ ಪಿಕ್ನಿಕ್ಗೆ ಹೋಗ್ಯಾರೋ ಅನಿಸೋದು. ಹಾಂ, ಬಡ ಬಡ ಚಾ ಕುಡಿದು ಮತ್ತೆ ಆಫೀಸ್ಗೆ ಹೋಗೋದೈತೆ ಸರ. ಹಾಂ, ನಾವು ಚಾ ಕುಡಿತೇವೆ. ಹಂಗೆ ಹಿಂಗೆ ಮಾಡಿ ಟೈಮ್ನು ಮುಗೀತು, ಕೆಲಸನೂ ಮುಗಿದೈತಿ. ಇವತ್ತಿಂದ ಏನು ವರ್ಕ್ ಇತ್ತು ಅದು ಮುಗಿಸೈತಿ. ಮುಗಿಸಿ ನಾಳೆದು ವಿಚಾರ ಮಾಡಮು. ಹಂಗೆ ಟೈಮಿಗೆ ದ್ರೋಹ ಮಾಡಲಾರ್ದಂಗೆ ಟೈಮಿಗೆ ಸಿದ್ಧನಾಗಿ ನಾ ಮನೆಗೆ ಹೋಗೋ ಟೈಮ್ ಆಗೈತಿ.